ಹರಿಓಂ ವೀಕ್ಷಕರೇ, ಇವತ್ತಿನ ಯೋಗಾಭ್ಯಾಸದ ವಿಡಿಯೋದಲ್ಲಿ ನಾವು ಪಾರ್ಶ್ವಕೋನಾಸನವನ್ನು ಅಭ್ಯಾಸ ಮಾಡೋಣ. ಈ ಪಾರ್ಶ್ವಕೋನಾಸನವನ್ನು ಅಭ್ಯಾಸ ಮಾಡೋದ್ರಿಂದ ತೊಡೆ ಮತ್ತು ಮಂಡಿಯ ತೊಂದರೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಎದೆ ವಿಸ್ತಾರಗೊಳ್ಳುವುದರಿಂದ ಉಸಿರಾಟದ ಸಮಸ್ಯೆ ನಿವಾರಣೆಯಾಗುತ್ತೆ. ಮಲಬದ್ಧತೆ, ಬೆನ್ನಿನ ನೋವಿನ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಲು ಸರಳವಾದ ಆಸನ. ಹಾಗೆ ಈ ಆಸನವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ದೇಹದಲ್ಲಿರುವಂಥ ಬೊಜ್ಜನ್ನು ಕೂಡ ಕರಗಿಸಿಕೊಳ್ಳಲು ಸಹಾಯವಾಗುತ್ತೆ. ಹಾಗಾದರೆ ಬನ್ನಿ ಈಗ ಪಾರ್ಶ್ವಕೋನಾಸನವನ್ನು ಅಭ್ಯಾಸ ಮಾಡುವಂಥ ಕ್ರಮವನ್ನು ತಿಳಿದುಕೊಳ್ಳೋಣ. ದೈನಂದಿನ ಜೀವನದ ಆರೋಗ್ಯಕ್ಕಾಗಿ ಆರ್ ಆರ್ ಯೋಗ ಡೈಲಿ ಲೈಫ್ ಚಾನಲ್, ನಿಮ್ಮ ಜೊತೆ ನಾನು ಗಣೇಶ್ ಶ್ರೀಕಾಂತ್. ಬನ್ನಿ ವೀಕ್ಷಕರೇ, ಈಗ ಪಾರ್ಶ್ವಕೋನಾಸನವನ್ನು ಅಭ್ಯಾಸ ಮಾಡುವಂಥ ಕ್ರಮವನ್ನು ತಿಳಿದುಕೊಳ್ಳೋಣ. ನಿಮ್ಮ ಎರಡು ಕಾಲುಗಳ ನಡುವೆ 2-3 ಅಡಿಗಳಷ್ಟು ಅಂತರವನ್ನು ಇಟ್ಟುಕೊಂಡು ಎರಡು ಕಾಲುಗಳನ್ನ ಸ್ಪ್ರೆಡ್ ಮಾಡಿಕೊಳ್ಳಿ. ಈಗ ಬಲಪಾದವನ್ನ ಹೊರಗಡೆ ಟರ್ನ್ ಮಾಡಿಕೊಳ್ಳಿ. ಹಾಗೆ ಉಸಿರನ್ನು ತೆಗೆದುಕೊಳ್ತಾ ಎರಡು ಕೈಯನ್ನ ಭುಜದ ಅಂತರಕ್ಕೆ ಮೇಲಿಡಿ. ಈಗ ನಿಧಾನವಾಗಿ ನಿಮ್ಮ ಬಲ ಮಂಡಿಯನ್ನ 90 ಡಿಗ್ರಿ ಮಡಚ್ಕೊಳ್ತಾ ಈಗ ಬಲ ಹಸ್ತವನ್ನ ಬಲಪಾದದ ಹೊರಗಡೆ ಇಡಿಸಿ. ಹಾಗೆ ಎಡಗೈಯನ್ನ ತಲೆಯ ನೇರ ಮೇಲಕ್ಕೆತ್ತ ಎಡ ಹಸ್ತವನ್ನ ನೋಡ್ತಾ ಪ್ರಯತ್ನ ಮಾಡಿ ಪಾರ್ಶ್ವಕೋನಾಸನ. ಈ ಸ್ಥಿತಿಯಲ್ಲಿ ಸಹಜವಾಗಿ ಉಸಿರಾಟವನ್ನ ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 30 ಸೆಕೆಂಡ್ಸ್ ಆದ ನಂತರ ಮತ್ತೆ ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ತಾ ಮೇಲಕ್ ಬಂದು ಬಲ ಮಂಡಿಯನ್ನ ನೇರ ಮಾಡಿ, ಹಾಗೆ ಬಲಪಾದವನ್ನ ಒಳಗಡೆ ಟರ್ನ್ ಮಾಡ್ಕೊಳ್ಳಿ. ಈಗ ಇನ್ನೊಂದು ಬದಿಗೆ ಅಭ್ಯಾಸ ಮಾಡೋಣ. ಎಡ ಪಾದವನ್ನ ಹೊರಗಡೆ ಟರ್ನ್ ಮಾಡ್ಕೊಳ್ತಾ ಹಾಗೆ ಎಕ್ಸೇಲ್ ಮಾಡ್ಕೊಳ್ತಾ ಉಸಿರನ್ನ ಹೊರ ಮಾಡ್ತಾ ಎಡ ಮಂಡಿಯನ್ನ 90 ಡಿಗ್ರಿ ಬೆಂಡ್ ಮಾಡಿ ಹಾಗೆ ಎಡ ಹಸ್ತವನ್ನ ಎಡ ಪಾದದ ಹೊರಗಡೆ ಇರಿಸಿ. ಈಗ ಬಲಗೈಯನ್ನ ತಲೆಯ ನೇರ ಮೇಲಕ್ಕೆತ್ತಿ ಬಲ ಹಸ್ತವನ್ನ ನೋಡ್ತಾ 30 ಸೆಕೆಂಡ್ಸ್ ಈ ಸ್ಥಿತಿಯಲ್ಲಿ ಹೋಲ್ಡ್ ಮಾಡಿ. ಸಹಜವಾಗಿ ಉಸಿರಾಟ 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಈಗ ಆಳವಾಗಿ ಉಸಿರನ್ನು ತೆಗೆದುಕೊಳ್ತಾ ನಿಧಾನವಾಗಿ ಮೇಲಕ್ಕೆ ಬನ್ನಿ. ಎಡ ಮಂಡಿಯನ್ನ ನೇರ ಮಾಡ್ತಾ ಹಾಗೆ ಉಸಿರನ್ನ ಹೊರ ಹಾಕ್ತಾ ಎರಡು ಕೈಯನ್ನ ಕೆಳಗಡೆ ಇಳಿಸಿ ಈಗ ಎರಡು ಕಾಲುಗಳನ್ನ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ತಾ ಸಮಸ್ಥಿತಿ. ನೋಡಿದ್ರಲ್ಲ ವೀಕ್ಷಕರೇ, ಪಾರ್ಶ್ವಕೋನಾಸನವನ್ನ ಅಭ್ಯಾಸ ಮಾಡುವಂತ ಕ್ರಮ ಮತ್ತು ಈ ಪಾರ್ಶ್ವಕೋನಾಸನವನ್ನ ಅಭ್ಯಾಸ ಮಾಡೋದ್ರಿಂದ ನಮಗಾಗುವಂತ ಲಾಭಗಳನ್ನ, ಈ ಆಸನವನ್ನ ದಿನನಿತ್ಯ ಅಭ್ಯಾಸ ಮಾಡ್ತಾ ಇದರಿಂದ ಸಿಗುವಂತ ಲಾಭಗಳನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನೆಲ್ನ ಹೊಸಬರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹರಿ ಓಂ.